ಪಾಪ ದೇವ್ರೆ, ಸದ್ಯ ಇಲ್ಲೇ ಇದ್ದಾಳೆ. ಮೊದಲು ಅಮ್ಮಂಗೆ ಫೋನ್ ಮಾಡೋಣ. ಖಾಲಿ ಡಬ್ಬಿ, ಟೈಮ್ ಎಷ್ಟಾಯ್ತು ಅಂತ ಗೊತ್ತಾಯ್ತಾ ನಿಮ್ಗೆ? ಮನೇಲೆಲ್ಲ ನಿಮ್ಗೋಸ್ಕರ ಕಾಯ್ತೀಯಾರ ಕಣೋ. ನಡಿ ಹೊಡೋಣ. ಯಾಕೋ, ಏನಾಯ್ತು? ಯಾಕೆ ಹೀಗೆ ಕೂತಿದ್ಯಾ? ನಕ್ಷತ್ರ, ಯಾಕೆ ಕಣ್ ತುಂಬ್ಕೊಂಡಿದ್ಯಾ? ಕೇಟ್ರಿಂಗ್ ಅಲ್ಲಿ ಏನಾದ್ರು ಅಂದ್ರ? ಇಲ್ಲ ಯಾರಾದ್ರೂ ಏನಾದ್ರು ಅಂದ್ರ? ಅಥವಾ ನನ್ನಿಂದ? ಯಾರು ಏನು ಹೇಳಿಲ್ಲ, ಯಾರು ಏನು ಮಾಡಿಲ್ಲ. ನನ್ ಕಲರ್ ಅಲ್ಲೇ ನಾನು ಈ ತರ ಕಪ್ಪುಗೊಟ್ಟಿದ್ದೀನಲ್ಲ, ಆದ್ರಿಂದ ನಕ್ಷತ್ರ, ಹೌದು ಕಣ, ನಾನು ಕಪ್ಪಗಿದ್ದೀನಿ. ನಾನು ಕಾಡಿಗೆ ಡಬ್ಬಿನ, ನಾನು ಅಮಾವಾಸ್ಯನ. ಅದು ನನ್ ಜೀವನ, ನನ್ ಬಣ್ಣ. ಅದು ಕಟ್ಕೊಂಡು ಯಾರಿಗೇನಾಗ್ಬೇಕು? ಕಪ್ಪು ಅಂದ್ರೆ ಜನ ಯಾಕೆ ಈಗ ಆಡ್ತಾರೆ? ಮನೇಲಿ ಅಪ್ಪನಿಗೆ ನಾನಂದ್ರೆ ಅಸೂಯ, ಹೊರಗಡೆ ಜನರಿಗೆ ನಾನು ಕಂಡ್ರೆ ಹೇಸ್ಗೆ. ನಾನೇನಾದ್ರೂ ಹತ್ರ ಹೋದ್ರೆ ಮೈಲಿಗೆ ಬಂದಂಗ ಆಡ್ತಾರೆ. ಕೆಲ್ಸ ಕೇಳ್ಕೊಂಡು ಹೋದ್ರೆ ನನ್ ಬಣ್ಣ ಇಟ್ಕೊಂಡು ಅವಕಾಶ ಕಿತ್ಕೋತಾರೆ, ಮೋಸ ಮಾಡ್ತಾರೆ. ನಕ್ಷತ್ರ, ನಿನ್ ಟ್ಯಾಲೆಂಟ್ ಇದೆ, ಆದ್ರೆ ನೀನ್ ಸೆಟ್ ಆಗಲ್ಲ. ನಿನಗ್ ಬಣ್ಣ ಇಲ್ಲ, ನೀನ್ ಸೆಟ್ ಆಗಲ್ಲ, ನಿನಗ್ ಬಣ್ಣ ಇಲ್ಲ. ಕೇಳಿ ಕೇಳಿ ಹೌದು, ನಿನಗ್ ಟ್ಯಾಲೆಂಟ್ ಇದೆ, ಅದ್ ನಾನ್ ಬೆಳೆಸ್ಕೊಂಡಿರೋದು. ಆದ್ರೆ ಬಣ್ಣ ದೇವ್ರು ಕೊಟ್ಟಿರೋದು, ಅದನ್ ಬದಲಾಯಿಸಕ್ಕಾಗಲ್ಲ. ಬದಲಾಯಿಸೋ ಅಗತ್ಯನೂ ಇಲ್ಲ ನನ್ಗೆ. ನಂತರನೇ ಯಾಕೆ ಪ್ರೀತಿಸಕ್ಕಾಗಲ್ಲ? ಯಾಕೆ ನನ್ನ ಒಪ್ಕೊಳಕ್ಕಾಗಲ್ಲ? ಬೇಡ ನಕ್ಷತ್ರ, ಪ್ಲೀಸ್ ಕಣ. ನೀನ್ ಕಪ್ಪಗಿದೆ ಅಂತ ನಾನು ಯಾವತ್ತಾದ್ರೂ ನಿನ್ನನ್ನು ದೂರ ಇಟ್ಟಿದ್ದೀನ? ನೀನ್ ಹೀಗೆಲ್ಲ ಅಂದ್ರೆ ನನಗೆ ನೋವಾಗುತ್ತೆ ಕಣ. ನಿಜ ಹೇಳ್ಬೇಕು ಅಂದ್ರೆ ನನಗ್ ನನ್ನ ಜೀವನದಲ್ಲಿ ಬೆಸ್ಟ್ ಫ್ರೆಂಡ್ ಅಂತ ಯಾರಾದ್ರೂ ಇದ್ರೆ ಅದು ನೀನು ಒಬ್ಬಳೆ. ಅಪ್ಪಗೆ ಬೆಳ್ಳಗಿರು, ಹೇಗಾದ್ರೂ ಇರು, ನನಗದು ಯಾವುದೂ ಮುಖ್ಯ ಅಲ್ಲ. ನೀನ್ ನನ್ನ ಬೆಸ್ಟ್ ಫ್ರೆಂಡು, ಅದಷ್ಟೇ ನನಗೆ ಮುಖ್ಯ.
ನನಗ್ ಗೊತ್ತು ಕಣೋ, ನಮ್ಮಮ್ಮ ಅಕ್ಕನ ಬಿಟ್ರೆ ನಾನು ಹೇಗಿದ್ದೀನೋ ಹಾಗೊಪ್ಕೊಂಡಿರೋದು ನೀನೊಬ್ನೇ. ನನಗ್ ನೀನ್ ಯಾವತ್ತೂ ನೋಯಿಸಿಲ್ಲ, ನನಗ್ ಮೋಸನೂ ಮಾಡಿಲ್ಲ. ನಾನ್ ನಿನ್ನ ಕಣ್ ಮುಚ್ಕೊಂಡ್ ನಂಬ್ತೀನಿ ಭೂಪತಿ. ಆದ್ರೆ ಮಿಕ್ದವ್ರು ಯಾಕೆ ನಿಂತಾರ ಇಲ್ಲ? ನೀನ್ ನನ್ ಬಣ್ಣ ಒಪ್ಕೊಂಡಾಗೆ ಯಾಕೆ ಯಾರು ಒಪ್ಕೊಳ್ಳಲ್ಲ? ನಾನ್ ನೋಡಕ್ಕೆ ಅಷ್ಟೊಂದು ಕೆಟ್ಟಾಗಿದ್ದೀನ ಭೂಪತಿ. ಅಂತ ಕುರುಪಿನ ನಾನು, ನನ್ ಮುಖ ನೋಡಕ್ಕೆ ಅಸಹ್ಯ ಆಗುತ್ತ. ಓ ಗಾಡ್, ನಾನವ್ರ ಮಗಳಲ್ವಾ? ಮತ್ತೆ ವಿ ಆರ್ ಸೀರಿಯಸ್. ಯಾಕೆ ನಗ್ತಾ ಇದ್ದೀರಾ? ನಗ್ದೆ ಇನ್ನೇನ್ ಮಾಡ್ಲಿ? ನಿಮ್ ತರ ದಿನಕ್ 100 ಜನ ನಮ್ ನಿಜವಾಗ್ಲೂ ಚಂದ್ರಶೇಖರ್ ಮಗಳ ನೋಡಕ್ ಒಂಚೂರು ಹಾಗೆ ಕಾಣಿಸಲ್ವಲ್ಲ ಅಂತಾರೆ. ಯಾರೋ ಯಾಕೆ ನಮ್ಮನೆ ವಾಚ್ಮನ್ ಮೇಮ್ ಸಾಬ್ क्या आप सच में साहब की बेटी है क्या ಅಂತ ಕ್ವೆಶ್ಚನ್ ಮಾಡ್ತಾರೆ. ಏನ್ ಮಾಡೋದು? ನಾನು ಫುಲ್ ಮೂನ್ ಆದ್ರೆ ನನ್ ಪೇರೆಂಟ್ಸ್ ಅಮಾವಾಸ್ಯೆ. ಸೊ ಈ ತರ ಕ್ವೆಶ್ಚನ್ ಬರೋದು ಕ್ವೈಟ್ ಆಬ್ವಿಯಸ್. ಇದ್ರ ಬಗ್ಗೆ ಮಾತಾಡೋದಕ್ಕೆ ನಾನ್ ಟೈಮ್ ವೇಸ್ಟ್ ಮಾಡಿದ್ರ? ಗಾಡ್, ನೋ ನೋ ನೋ, ಯು ಆರ್ ಮಿಸ್ಟೇಕನ್. ನಾವ್ ಬಂದಿರೋ ಉದ್ದೇಶನೇ ಬೇರೆ ಇದೆ. ಇದ್ರಿಂದ ದೊಡ್ಡ ಸ್ಟೋರಿನೇ ಇದೆ. ಪ್ಲೀಸ್ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ನಮ್ಮಮ್ಮ ಒಬ್ರು ಡಾಕ್ಟರ್, ಸ್ಪೆಷಲೈಸ್ಡ್ ಗೈನಕಾಲಜಿಸ್ಟ್. ಇವ್ರು ಕೆಲಸ ಮಾಡೋ ಹಾಸ್ಪಿಟಲ್ ಅಲ್ಲಿ ಇಬ್ರು ಹೆಣ್ಮಕ್ಳಿಗೆ ಹುಟ್ತಾನೆ ಏನು ಹಾರ್ಟಲ್ ಹೋಲಾ, ಬ್ರೈನ್ ಟ್ಯೂಮರಾ? ಅದಕ್ ನೀವಿಬ್ರು ಇಲ್ಲಿಗೆ ಡೊನೇಷನ್ ಕೇಳಕ್ ಬಂದಿದ್ದೀರಾ? ಆರ್ ಯು ಕಿಡ್ಡಿಂಗ್? ಟೈಮ್ 10:15 ಆಗಿದೆ. ಐ ಆಮ್ ಟಯರ್ಡ್ ಲೈಕ್ ಹೆಲ್. ಇಂತ ಸಿಲ್ಲಿ ರೀಸನ್ ಇಟ್ಕೊಂಡು ನನ್ನ ಹತ್ರ ಡೊನೇಷನ್ ಕೇಳಕ್ ಬಂದ್ರ? ನಾಚಿಕೆ ಆಗಲ್ವಾ? ಡೊನೇಷನ್? ನೋ ನೋ ಶ್ವೇತಾ, ಪ್ಲೀಸ್ ಲಿಸನ್. ನಾವು ಶ್ವೇತಾ ಅಲ್ಲ, ಕಾಲ್ ಮೀ ಮ್ಯಾಮ್. ಯಾರ್ಯಾರ್ದೋ ಕೈಯಲ್ಲಿ ಹೆಸರಿಟ್ಟು ಕರೆಸ್ಕೊಳ್ಳೋ ಲೆವೆಲ್ ಅಲ್ಲ ನಂದು. ಏನೋ ಲೈಫ್ ಸಂಬಂಧಪಟ್ಟಿತ್ತು, ಇಂಪಾರ್ಟೆಂಟ್ ಅಂತ ಮೀಟ್ ಆದ್ರೆ ಡೊನೇಷನ್. ಛೇ. ಮಿಲ್ಲಿ, ಲಿಸನ್, ಇನ್ನೊಂದ್ಸಲ ಸರಿಯಾಗಿ ವಿಚಾರಿಸ್ದೆ ಯಾರ್ಯಾರನ್ನೋ ಒಳಗಡೆ ಬಿಟ್ರೆ ನಿನ್ನನ್ನು ಹೊರಗಡೆ ಕಳಿಸ್ತೀನಿ. ಗಾಟ್ ಇಟ್, ಇಡಿಯಟ್? ಎಕ್ಸ್ಕ್ಯೂಸ್ ಮೀ, ನಾವೇನ್ ಡೊನೇಷನ್ ಕೇಳ್ಕೊಂಡು ಶ್ವೇತಾ ಶ್ವೇತಾ ನಿಂತ್ಕೊಳ್ಳಿ. ಶ್ವೇತಾ, ನಿಮಗೆ ಎಷ್ಟು ಡೊನೇಷನ್ ಬೇಕು ಅದನ್ನ ಫಸ್ಟ್ ಹೇಳಿ. ಸುಮ್ನೆ ನಿಮ್ಮಿಂದ ನಾನ್ ಬಯಸ್ಕೊಂಡೆ. ಛೇ. ಡೊನೇಷನ್ ಬೇಡ್ವಾ? ಮತ್ತೆ ಯಾಕೆ ಬಂದ್ರು? ಏನೆಲ್ಲ ನಿಂತಿದ್ಯಾ? ನೀನು ಬಾ. ಮನೆ ಡ್ಯಾನ್ಸ್ ಆಡಿದ್ರೆ ಸಕ್ಕತ್ತಾಗಿರುತ್ತೆ. ಬಾರೋ.
ನಕ್ಷತ್ರ ನಕ್ಷತ್ರ ಏನು ಮಳೆ ಏನಾದ್ರೂ ನೀನ್ ಕಪ್ಪಗಿರೋದನ್ನ ನೋಡಿ ಇವಳೇನ್ ಇಷ್ಟು ಕಪ್ಪಗಿದ್ದಾಳೆ ಅಂತ ನಿನ್ನೇಲ್ ಮಳೆ ಬೀಳೋ ಬದ್ಲು ನಿನ್ ಅಕ್ಕಪಕ್ಕ ಎಲ್ಲಾದ್ರೂ ಬೀಳ್ತಿದ್ಯಾ? ಇಲ್ಲ ತಾನೆ. ನೀನ್ ಕಪ್ಪಗಿರು ಇಲ್ಲ ಬೆಳ್ಳಗಿರು, ಅದಕ್ಕೆ ಎಲ್ಲಾರು ಒಂದೇನೆ. ಎಲ್ರ ಮೇಲೂ ಸುರಿಯುತ್ತೆ, ಎಲ್ರಿಗೂ ಖುಷಿ ಕೊಡುತ್ತೆ. ಈಗ ನೀನು ಖುಷಿಯಿಂದ ಡ್ಯಾನ್ಸ್ ಆಡ್ತಿದ್ಯಾ. ನಾನ್ ಕಪ್ಪಗಿದ್ದೀನಿ, ನಾನ್ ಡ್ಯಾನ್ಸ್ ಆಡಿದ್ರೆ ನೋಡೋ ಜನ ಏನ್ ಅನ್ಕೋತಾರೆ ಅಂತ ನೀನೇನಾದ್ರೂ ಸುಮ್ಮನೆ ಇದೆಯಾ? ಇಲ್ಲ ತಾನೆ. ಅದೇ ಕಣೋ ಬೇಕಾಗಿರೋದು ಲೈಫ್ಗೆ. ನಿನಗೆ ನಿನ್ನ ಮೇಲೆ ಯಾವಾಗ ಕಾನ್ಫಿಡೆನ್ಸು ಪ್ರೀತಿ ಅನ್ನೋದು ನಿನ್ನ ಬಣ್ಣದ ಮೇಲೆ ನಿನಗ್ ಬರುತ್ತೋ ಅವತ್ತು ನೀನ್ ಗೆಲ್ತೀಯ. ಸೊಸೈಟಿಲಿ ನಿನ್ನ ಒಪ್ಕೋಬೇಕು, ಪ್ರೀತಿಸ್ಬೇಕು ಅಂತ ಬೇಡ್ಕೊಳ್ಳೋದನ್ನ ನಿಲ್ಸು ನಕ್ಷತ್ರ. ಯಾರು ನಿನ್ನ ಒಪ್ಕೋಬೇಕಾಗಿಲ್ಲ, ಪ್ರೀತಿಸ್ಬೇಕಾಗಿಲ್ಲ. ನಿನಗ್ ನೀನು ಚಂದ ಅಂತ ಅನ್ನಿಸ್ಬೇಕು, ಅಲ್ಲಿಗೆ ಮುಗೀತು. ನಾವೇನು ಅಮೆರಿಕಲ್ಲೋ ಲಂಡನ್ ಅಲ್ಲೋ ಹುಟ್ಟು ಬೆಳೆದಿದೀವ ನಕ್ಷತ್ರ? ಬೆಳ್ಳಗಿರೋದಕ್ಕೆ ನಿನ್ನ ಬಣ್ಣ ನಮ್ಮ ದೇಶದ ಜನರ ನಿಜವಾದ ಬಣ್ಣ. ನಮ್ ಬಣ್ಣ ನಮ್ಮ ಮಣ್ಣನ್ನು ಹೋಲುತ್ತೆ. ನೀನ್ ಹೆಮ್ಮೆ ಪಡ್ಬೇಕು ನಕ್ಷತ್ರ. ಆ ಆಕಾಶ ತುಂಬಾ ಕಪ್ಪು ಮೋಡ ಇದೆ ನಕ್ಷತ್ರ. ರಾತ್ರಿ ಆ ಆಕಾಶ ನೋಡು, ಎಷ್ಟು ಕಪ್ಪುಗಿದೆ. ಅದು ಕಪ್ಪುಗಿದೆ ಅಂತ ಬೇಜಾರಾಗಿದ್ಯಾ? ತನಗೆ ಚೆನ್ನಾಗ್ ಗೊತ್ತು ತಾನು ಕಪ್ಪಗಿರೋದಕ್ಕೇನೆ ಜಗತ್ತು ಇಷ್ಟು ಸುಂದರವಾಗಿರೋದು ಅಂತ. ನಕ್ಷತ್ರ ಹೊಳೆಯೋದು, ಆ ಚಂದ್ರ ಬೆಳಗೋದು ಅಂತ ಅಲ್ವಾ? ಊಟದಲ್ಲೂ ಅಷ್ಟೇ. ಬೆಳ್ಳಗಿರೋ ಅನ್ನಕ್ಕಿಂತ ಕಪ್ಪಗಿರೋ ರಾಗಿ ಗಂಜಿನೇ ದೇಹ ತಂಪು. ನೀವ್ ಹೆಣ್ಮಕ್ಳು ಅಷ್ಟೇನೆ. ನೀವ್ ಎಷ್ಟೇ ಅಲಂಕಾರ ಮಾಡ್ಕೊಳ್ಳಿ, ನಿಮ್ ಕಣ್ಣು ಸುತ್ತ ಇಟ್ಕೋ ಕಾಡಿಗೆಯಿಂದಾನೆ, ಆ ಕಪ್ಪು ಕಾಡಿಗೆಯಿಂದಾನೆ ನೀವಿಷ್ಟು ಲಕ್ಷಣವಾಗಿ ಕಾಣೋದು. ನಾವು ಪೂಜಿಸೋ ದೇವ್ರು ಕೂಡ ಕಪ್ಪೆ. ಆ ದೇವ್ರೇ ನಿನಗ್ ತನ್ನ ಬಣ್ಣನ ಕೊಟ್ಟಿದ್ದಾನೆ ಅಂದ್ಮೇಲೆ ಅವನಿಗೆ ನಿನ್ ಕಂಡ್ರೆ ಎಷ್ಟಿಷ್ಟ ಅಂತ ನೀನೇ ಅರ್ಥ ಮಾಡು. ಆ ಕಪ್ಪು ಮೋಡ, ಕಪ್ಪು ಕಣ್ಣು, ಕಪ್ಪು ಹಣ್ಣು, ಕಪ್ಪು ಆಕಾಶ, ಇದ್ಯಾವುದಕ್ಕೂ ಇಲ್ದಿರೋ ಕೀಳರಿಮೆ ನೀವು ಕಪ್ಪು ಹೆಣ್ಣು ಮಕ್ಕಳಿಗೆ ಯಾಕಿರುತ್ತೆ? ನಿಮ್ ಬಣ್ಣಕ್ಕೆ ನೀವ್ ಯಾಕೆ ಅನ್ಸ್ತೀರಾ? ಯಾರ್ ಏನ್ ಅನ್ಕೊಂತಾರೆ ಅಂತ ನೀವ್ ಯಾಕೆ ತಲೆ ಕೆಡ್ಸ್ಕೋತೀರಾ? ಬಿಟ್ಟಾಕ್ಬಿಡಿ. ನೀವ್ ಎಲ್ರೂ ಲಕ್ಷಣವಾಗಿದ್ದೀರಾ. ನಕ್ಷತ್ರ, ನಿನ್ ಹೆಸರೇನು ಹೇಳು? ನಕ್ಷತ್ರ. ಈ ನಕ್ಷತ್ರ ಆಕಾಶದಲ್ಲಿರೋ ನಕ್ಷತ್ರ. ಸುಂದರವಾಗಿ ಕಾಣೋದು ಕಪ್ಪು ಬಣ್ಣದಿಂದ. ಇಡೀ ನೇಚರೇ ಕಪ್ಪು ಬಣ್ಣನ ಒಪ್ಕೊಂಡಿರ್ಬೇಕಾದ್ರೆ ನೀನ್ ಯಾಕೆ ಎದುರ್ತಿದ್ಯಾ? ಮೊದಲು ನೀನು ನಿನ್ನ ಬಣ್ಣನ ಪ್ರೀತಿಸು. ಆಟೋಮೆಟಿಕ್ಲಿ ಇಡೀ ಜಗತ್ತೇ ನಿನ್ನನ್ನ ಪ್ರೀತಿಸುತ್ತೆ ನಕ್ಷತ್ರ. ಇಡೀ ಜಗತ್ತೇ ನಿನ್ನನ್ನ ಪ್ರೀತಿಸುತ್ತೆ. ಅರ್ಥ ಆಯ್ತಾ? ಏನ್ ಅರ್ಥ ಆಯ್ತು ಅಂತ ತಲೆ ಆಡಿಸ್ತಾ ಇದೀಯಾ? ಹೇಳು, ನಿನ್ನನ್ನ ನೀನು ನಂಬ್ತೀಯ ಅಲ್ವಾ? ನಿನ್ನನ್ನ ನೀನು ಪ್ರೀತಿಸ್ತೀಯ ತಾನೆ? ನನ್ನನ್ನ ನಂಬ್ತೀನಿ ಭೂಪತಿ, ಆದ್ರೆ ನಾನ್ ನನ್ಗಿಂತ ಜಾಸ್ತಿ ನಿನ್ನ ನಂಬ್ತೀನಿ ಕಣೋ. ನಿನ್ನ ನಂಬ್ತೀನಿ. ಥ್ಯಾಂಕ್ ಯು ಸೋ ಮಚ್ ಭೂಪತಿ. ಥ್ಯಾಂಕ್ ಯು ಸೋ